ಸ್ನೇಹಿತರೆ, ರಾಮಾಯಣ ಕಥಾಮೃತಕ್ಕೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಈ ಜಗತ್ತಲ್ಲಿ ಯಾರು ಮೇಲು ಅಲ್ಲ, ಯಾರು ಕೀಳು ಅಲ್ಲ, ಯಾವ ವೃತ್ತಿಯೂ ಚಿಕ್ಕದಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕರ್ತವ್ಯಗಳಿರುತ್ತವೆ ಮತ್ತು ಸಮಾಜದ ಉದ್ಧಾರಕ್ಕಾಗಿ, ದೇಶಕ್ಕಾಗಿ ಪ್ರತಿಯೊಬ್ಬರೂ ಕೆಲಸ ಮಾಡಲೇಬೇಕಾಗುತ್ತೆ ಅನ್ನೋದನ್ನು ಹೇಳುವ ಸುಂದರ ಕಥೆಯೊಂದು ರಾಮಾಯಣದಲ್ಲಿದೆ. ಅಲ್ಲಿ ಕ್ಷಾಮಕ್ಕೆ ಬಿದ್ದ ದೇಶವನ್ನು ಕಾಪಾಡೋದಕ್ಕೆ ಆ ನಾಡಿನ ವೇಶ್ಯೆಯರು ಅತಿದೊಡ್ಡ ಕಾರ್ಯವೊಂದಕ್ಕೆ ಅಣಿಯಾದ ಕಥೆ ಇದು. ಹಾಗಾದರೆ ಏನದು ಅತ್ಯಂತ ಸ್ವಾರಸ್ಯಕರವಾದ ಪ್ರಸಂಗ? ಬನ್ನಿ ನೋಡೋಣ. ಅದು ಅಂಗರಾಜ ರೋಮಪಾದನ ಅರಮನೆ. ಮಹಾರಾಜ ರೋಮಪಾದ ಭಾರವಾದ ಹೆಜ್ಜೆ ಹಾಕ್ತಾ ಅತ್ತಿಂದಿತ್ತ ಓಡಾಡ್ತಾ ಇದ್ದ. ಕ್ಷಣ ಕ್ಷಣಕ್ಕೂ ಅವನ ರಕ್ತದ ಒತ್ತಡ ಹೆಚ್ಚಾಗ್ತಾ ಇತ್ತು, ಎದೆ ಬಡಿತ ತೀವ್ರವಾಗ್ತಾ ಇತ್ತು. ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ? ಒಂದು ತಪ್ಪನ್ನು ಸರಿಪಡಿಸೋದಕ್ಕೆ ಅಂತ ಇನ್ನೊಂದು ತಪ್ಪು ಮಾಡ್ತಾ ಇದ್ದೀನಾ? ಈಗ ನಾನು ಅಂದುಕೊಂಡ ಕೆಲಸ ಈಡೇರದೇ ಇದ್ದರೆ ನನ್ನ ದೇಶದ ಜನರ ಪಾಡೇನು? ಅಕಸ್ಮಾತ್ ಈಡೇರಿದರೆ ಅದು ನಾಳೆ ಇನ್ನೊಂದು ಪಾಪವಾಗಿ, ನನ್ನ ವಂಶಕ್ಕೆ ಶಾಪವಾಗಿ ಪರಿಣಮಿಸಿದರೆ ಏನು ಮಾಡೋದು? ಇದೊಂದು ದಾರಿಯನ್ನು ಬಿಟ್ಟರೆ ಆ ಮುನಿಕುಮಾರನನ್ನು ಕರ್ಕೊಂಡು ಬರೋದಕ್ಕೆ ಬೇರೆ ದಾರಿನೇ ಇಲ್ವಾ? ಅವನ ತಲೆಯಲ್ಲಿ ಸಾವಿರ ಸಾವಿರ ಕುದುರೆಗಳು ಒಂದೇ ಬಾರಿ ಓಡಿದ ಹಾಗೆ ಇದೇ ಆಲೋಚನೆಗಳು ಅವನ ಮನಸ್ಸನ್ನು, ಹೃದಯವನ್ನು ಏಕಕಾಲಕ್ಕೆ ಕಲುಕಿ ಹಾಕ್ತಾ ಇದ್ದವು. ಅಷ್ಟರಲ್ಲಿ ರೋಮಪಾದನ ಮಂತ್ರಿ ಒಳಗೆ ಬಂದ. ಮಹಾರಾಜ, ನಗರದ ಎಲ್ಲ ವೇಶ್ಯಾಗೃಹಗಳ ಹಿರಿಯ ವೇಶ್ಯೆಯರನ್ನು ಕರೆಸಿದ್ದೀನಿ. ಅವರು ತಮ್ಮ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ನೀವು ಬಂದು ಬಿಟ್ಟರೆ ಉಳಿದ ಕೆಲಸವನ್ನು. ಮಂತ್ರಿ ಇನ್ನೂ ತನ್ನ ಮಾತನ್ನು ಮುಗಿಸೋ ಮೊದಲೇ ರೋಮಪಾದ ಅಲ್ಲಿಂದ ಸಭಾಮಂಟಪಕ್ಕೆ ಬಂದ. ಅಲ್ಲಿ ಅಂಗರಾಜ್ಯದ ವಿವಿಧ ನಗರಗಳ ರಾತ್ರಿ ರಾಣಿಯರ ಸಭೆ ಸೇರಿತ್ತು. ಮಹಾರಾಜ ಕರೆಸಿದ್ದಾನೆ ಅಂದಮೇಲೆ ಹಾಗೆ ಬರೋದಕ್ಕಾಗತ್ತಾ? ಅಲಂಕಾರ ಭೂಷಿತರಾಗಿ, ತಮ್ಮ ಇಳಿವಯಸ್ಸಲ್ಲಿ ಕೂಡ ಸಾಕಷ್ಟು ಸುಂದರವಾಗಿ ಕಾಣಿಸ್ಕೊಳ್ಳೋ ಹಾಗೆ ಚಂದನ ಸುಗಂಧಾದಿಗಳನ್ನು ಲೇಪಿಸಿಕೊಂಡು ಬಂದು ನಿಂತಿದ್ದ ಅವರೆಲ್ಲರನ್ನ ಮಹಾರಾಜ ಒಮ್ಮೆ ಗಮನಿಸಿ ನೋಡ್ದ. ಇವರಿಂದ ಆ ಕೆಲಸ ಸಾಧ್ಯ ಆದೀತ? ಈಗಲೂ ಕೂಡ ಅವನ ಮನಸ್ಸನ್ನು ಕೊರಿತಾ ಇದ್ದದ್ದು ಅದೇ ಪ್ರಶ್ನೆ. ಅಲ್ಲಿ ಆಗಬೇಕಾದ ಕೆಲಸ ಏನು ಅಂದರೆ, ಋಷಿಕುಮಾರನೊಬ್ಬನನ್ನು ಕಾಡಲ್ಲಿನ ಅವನ ಆಶ್ರಮದಿಂದ ನಾಡಿಗೆ ಕರ್ಕೊಂಡು ಬರಬೇಕಾಗಿತ್ತು. ಅವನು ಕಾಲಿಟ್ಟರೆ ಮಳೆ ಬೆಳೆ ಸಮೃದ್ಧವಾಗಿ ಆಗುತ್ತೆ. ಅವನ ಆಶೀರ್ವಾದದಿಂದ ಎಂಥ ಬರಡು ಭೂಮಿ ಕೂಡ ಚಿಗುರಿ ನಳನಳಿಸೋದಕ್ಕೆ ಶುರು ಮಾಡುತ್ತೆ. ಈ ರೋಮಪಾದನ ಒಂದೇ ಒಂದು ಅವಿವೇಕದಿಂದಾಗಿ ಅವನ ಇಡೀ ರಾಜ್ಯದಲ್ಲಿ ಕ್ಷಾಮ ಉಂಟಾಗಿತ್ತು. ಈಗ ಅದನ್ನು ಸರಿಪಡಿಸೋದಕ್ಕೆ ಆ ಋಷಿಕುಮಾರನೇ ಬರಬೇಕು. ಅವತ್ತು ನಾನು ಎಂಥ ಅವಿವೇಕ ಮಾಡಿಬಿಟ್ಟಿದ್ದೆ! ರಾಜನಾದವನಿಗೆ ಇರಬೇಕಾದ ಕನಿಷ್ಠ ಜವಾಬ್ದಾರಿಯನ್ನು ಕೂಡ ಮರೆತು ನಾನು ಎಂಥ ಅಯೋಗ್ಯ ಕೆಲಸವನ್ನು ಮಾಡಿಬಿಟ್ಟೆ! ಅವತ್ತು ಹಾಗೆ ನಾನು ಮಾಡದೇ ಇದ್ದಿದ್ರೆ ಋಷಿಕುಮಾರನನ್ನು ಕರೆಸಿಕೊಳ್ಳೋದಕ್ಕೆ ವೇಶ್ಯೆಯರನ್ನು ಬಳಸಬೇಕಾದ ಪರಿಸ್ಥಿತಿ ನನಗೆ ಖಂಡಿತ ಬರ್ತಾ ಇರಲಿಲ್ಲ. ಇಂಥ ಇನ್ನೊಂದು ಪಾಪದ ಕೆಲಸವನ್ನು ನಾನು ಮಾಡಬೇಕಾಗಿರಲಿಲ್ಲ. ಹಾಗಂದುಕೊಂಡ ರೋಮಪಾದನಿಗೆ ಅವತ್ತಿನ ಘಟನೆ ನೆನಪಾಯಿತು. ಅವತ್ತು ರೋಮಪಾದ ಅತ್ಯಂತ ಸಂತೋಷದಲ್ಲಿದ್ದ. ಆಸ್ಥಾನ ನರ್ತಕಿಯರು ನೃತ್ಯ ಮಾಡ್ತಾ ಇದ್ರೆ ಕೈಯಲ್ಲಿ ಮಧುಪಾತ್ರೆಯನ್ನು ಹಿಡಿದಿದ್ದ ಅರಸ ಸಂಗೀತ ನೃತ್ಯದಲ್ಲಿ ಮುಳುಗಿ ಹೋಗಿದ್ದ. ಅವನು ಆಗತಾನೇ ಒಂದು ಮಹಾಜೈತ್ರ ಯಾತ್ರೆಯನ್ನು ಮುಗಿಸಿ ಬಂದವನಾಗಿದ್ದ. ಸಾಕಷ್ಟು ದಿನ ರಾಜ್ಯದಲ್ಲೂ ಅವನಿರಲಿಲ್ಲ ಮತ್ತು ಹಿಂತಿರುಗಿ ಬಂದವನು ಪ್ರಜೆಗಳನ್ನು ಮಾತಾಡಿಸೋ ಮೊದಲೇ ಸಂಗೀತ ನೃತ್ಯ ಹಾಗೂ ಸುರೆಯ ಅಮಲಿನಲ್ಲಿ ದೇಹಾಲಸ್ಯವನ್ನು ಕಡಿಮೆ ಮಾಡಿಕೊಳ್ಳತೊಡಗಿದ್ದ. ಅರಸನಾದವನು ಎಷ್ಟೇ ಪ್ರಜಾಸೇವಕ ಪ್ರಜಾರಂಜಕ ಅಂದರೂ ಕೂಡ ಅವನಿಗೂ ಒಂದು ಖಾಸಗಿ ಬದುಕು ಬೇಡವೆ. ಪ್ರಜೆಗಳ ಸಮಸ್ಯೆಗಳು ಇದ್ದದ್ದೇ ಅವು ಮನುಷ್ಯನ ದೇಹದೊಳಗಿನ ಕಾಮದಂತೆ ಬಗೆಹರಿಸಿದಷ್ಟು ಮತ್ತೊಂದು ಮಗದೊಂದರಂತೆ ಹೆಚ್ಚಾಗ್ತಲೇ ಹೋಗ್ತಾ ಇರುತ್ತವೆ. ಹಾಗಂದುಕೊಂಡ ರೋಮಪಾದ ತನ್ನ ಪಾಡಿಗೆ ತಾನು ವಿಲಾಸದಲ್ಲಿ ಮುಳುಗಿಬಿಟ್ಟಿದ್ದ. ಮತ್ತೊಂದು ಕಡೆ ರಾಜ್ಯದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಶುರುವಾಗಿದ್ವು. ಅದರಲ್ಲೂ ಕೃಷಿಕರ ಸಮಸ್ಯೆಗಳು ತೀವ್ರವಾಗಿ ಅವುಗಳ ಬಗ್ಗೆ ಅರಸನ ಗಮನ ಸೆಳೆಯೋದಕ್ಕೆ ಅಂತ ರಾಜ್ಯದ ಬ್ರಾಹ್ಮಣ ಪರಿಷತ್ತು ರಾಜನ ದರ್ಶನಕ್ಕಾಗಿ ಅರಮನೆಗೆ ಬಂದಿತ್ತು. ಆದರೆ ಎರಡು ದಿನಗಳಾದರೂ ರೋಮಪಾದನ ದರ್ಶನವೇ ಅವರಿಗೆ ಸಿಗಲಿಲ್ಲ. ಹೀಗಾಗಿ ನೃತ್ಯ ಸಭೆಗೆ ಹೋಗಿ ರಾಜನಿಗೆ ವಿಷಯವನ್ನು ತಿಳಿಸೋದಕ್ಕೆ ಪ್ರಯತ್ನಿಸಿದ ಹಿರಿಯ ಬ್ರಾಹ್ಮಣರಿಗೆ ಅಲ್ಲಿ ಅರಸ ಅವಮಾನಿಸಿ ಕಳುಹಿಸಿಬಿಟ್ಟ. ಪ್ರಜೆಗಳ ಸಮಸ್ಯೆಗಳು ಮನುಷ್ಯನ ದೇಹದ ಕಾಮವಾಂಛೆಗಳಂತೆ ಅವುಗಳು ಯಾವತ್ತಿಗೂ ಬತ್ತಿ ಹೋಗೋದಿಲ್ಲ ಮತ್ತು ಬಗೆಹರಿಸಿದಷ್ಟು ಮತ್ತಷ್ಟು ಹೆಚ್ಚಾಗುತ್ತವೆ. ನೀವು ಈಗ ಇಲ್ಲಿಂದ ತೊಲಗಿ ನನ್ನ ಪಾಡಿಗೆ ನನಗೆ ಸಂತೋಷವಾಗಿರೋದಕ್ಕೆ ಬಿಡಿ. ಹಾಗಂದ ರಾಜನ ನಾಲಿಗೆಯ ಮೇಲವತ್ತು ಅದು ಯಾವ ದರಿದ್ರ ಕೂತಿತ್ತೋ ಅಥವಾ ಮದ್ಯಪಾನದ ಅಮಲು ಅವನ ಬುದ್ಧಿಯನ್ನು ನಿಷ್ಕ್ರಿಯಗೊಳಿಸಿ ಅಲ್ಲಿ ಅಹಂಕಾರವನ್ನು ತುಂಬಿತ್ತೋ, ಅಂತೂ ಅವನ ಮಾತು ಅಂಗರಾಜ್ಯದ ಬ್ರಾಹ್ಮಣರನ್ನು ಕೆರಳಿಸಿಬಿಡ್ತು. ಅವರು ಯಾರೂ ದಾನಧರ್ಮಗಳಿಗಾಗಿ ಬಂದವರಲ್ಲ,
ಪ್ರಜೆಗಳ ಸಮಸ್ಯೆಗಳನ್ನು ಅರಸನಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಬಂದವರು. ಹೀಗಾಗಿ ಕೆರಳಿದ ಭೂಸುರರು ರಾಜ್ಯವನ್ನು ಬಿಟ್ಟು ಹೋಗೋ ನಿರ್ಧಾರ ಮಾಡಿದರು. ಆ ವಿಷಯ ಕೇಳಿದ ನಂತರವೂ ಕೂಡ ರೋಮಪಾದ ಎಚ್ಚೆತ್ತುಕೊಳ್ಳಲಿಲ್ಲ. ಬ್ರಾಹ್ಮಣರು ತಾನೇ, ಹೋಗಲಿ ಬಿಡಿ ಅಂದುಬಿಟ್ಟ. ಅವನಿಗೆ ಮದ್ಯದ ಅಮಲು ಇಳಿಯುವ ವೇಳೆಗೆ ಅಂಗರಾಜ್ಯ ಬ್ರಾಹ್ಮಣರಿಲ್ಲದಂತಾಗೋಯಿತು. ಅಲ್ಲಿ ಯಾವ ಶುಭ ಕಾರ್ಯಕ್ಕೂ ಯಾವ ದೇವತಾ ಕಾರ್ಯಕ್ಕೂ ಬ್ರಾಹ್ಮಣರಿರಲಿಲ್ಲ. ವೇದಾಧ್ಯಯನವಿಲ್ಲ, ವೇದ ಘೋಷಗಳಿಲ್ಲ, ಆಲಯಗಳಲ್ಲಿ ಪೂಜೆಗಳಿಲ್ಲ, ಯಜ್ಞಯಾಗಾದಿಗಳಿಲ್ಲ, ಹವಿಸ್ಸುಗಳಿಲ್ಲ, ಮೋಡ ಬಿತ್ತನೆ ಇಲ್ಲ. ಪರಿಣಾಮ ಮಳೆ ಇಲ್ಲ, ರಾಜ್ಯ ಕ್ಷಾಮಕ್ಕೆ ಬಿತ್ತು. ಇಲ್ಲಿ ಯಜ್ಞಯಾಗಾದಿಗಳನ್ನು ಈ ಹಿಂದೆ ಎತ್ತರದ ಹಾಗೂ ನಿಗದಿತ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಾಡೋದ್ರಿಂದ ಮೋಡಗಳ ಒಳಗಿನ ಸೂಕ್ಷ್ಮ ಭೌತಿಕ ಪ್ರಕ್ರಿಯೆಗಳನ್ನು ಮಾರ್ಪಾಡು ಮಾಡೋ ಕೆಲಸ ಮಾಡಲಾಗ್ತಾ ಇತ್ತು. ಇವತ್ತಿಗೂ ಕೂಡ ಮೋಡ ಬಿತ್ತನೆ ಅಂತ ಮಾಡ್ತಾರಲ್ಲ, ಅಲ್ಲಿ ಮೋಡಗಳೊಳಕ್ಕೆ ಸಿಲ್ವರ್ ಅಯೋಡೈಡ್, ಪೊಟ್ಯಾಷಿಯಂ ಅಯೋಡೈಡ್ ಹಾಗೂ ಘನೀಕೃತ ಕಾರ್ಬನ್ ಡೈಆಕ್ಸೈಡ್ಗಳನ್ನು ಬಳಸಿ ಮೋಡಗಳಲ್ಲಿ ಅವಕ್ಷೇಪನವನ್ನು ಉಂಟು ಮಾಡಲಾಗತ್ತೆ. ಅದೇ ಕೆಲಸವನ್ನು ಅವತ್ತಿಗೆ ಯಾಗಗಳ ಮೂಲಕ ಮಾಡಲಾಗ್ತಾ ಇತ್ತು. ಇದನ್ನೇ ಇಂದ್ರದೇವನಿಗೆ ಹವಿಸ್ಸನ್ನು ಅರ್ಪಿಸುವ ಕಾರ್ಯ ಅಂತ ಕರೀತಾ ಇದ್ರು, ಮತ್ತು ಇದರಿಂದ ಮಳೆ ಬರುತ್ತೆ ಅಂತ ಅವರು ನಂಬಿಕೊಂಡಿದ್ರು. ಮಳೆ ಬರ್ತಾ ಇತ್ತು ಕೂಡ. ಇಲ್ಲಿ ಯಾವಾಗ ಬ್ರಾಹ್ಮಣರು ದೇಶವನ್ನು ಬಿಟ್ಟು ಹೊರಟು ಹೋದರೋ ಮೋಡ ಬಿತ್ತನೆ ಮಾಡೋ ವಿಜ್ಞಾನಿಗಳಿಲ್ಲದೆ ಕ್ಷಾಮ ಆವರಿಸಿಕೊಳ್ತು. 2-3 ವರ್ಷಗಳ ಕಾಲ ಸಾಕಷ್ಟು ಮಳೆ ಆಗಲಿಲ್ಲ. ನೀರಿನ ಮೂಲಗಳು ಬತ್ತಿ ಹೋಗತೊಡಗಿದ್ವು. ರೋಗ ರುಜಿನಗಳ ಕಾಟ ಶುರುವಾಯಿತು. ಆಹಾರದ ಕೊರತೆ ಉಂಟಾಗತೊಡಗಿತು. ಇದು ಮಹಾರಾಜನನ್ನು ಕಂಗಾಲಾಗೋ ಹಾಗೆ ಮಾಡಿತು. ಅವನು ಅಕ್ಕಪಕ್ಕದ ದೇಶಗಳ ವಿಪ್ರರನ್ನು ಕರೆಸಿ ಅವರನ್ನು ಸಂತುಷ್ಟಗೊಳಿಸಿ ತನ್ನ ದೇಶದಲ್ಲಿ ನೆಲೆ ನಿಲ್ಲೋದಕ್ಕೆ ಯಜ್ಞಯಾಗಾದಿಗಳನ್ನು ಮಾಡಿಸೋದಕ್ಕೆ ಕೇಳಿಕೊಂಡಾದರೆ ಯಾರೂ ಕೂಡ ಅದಕ್ಕೆ ಒಪ್ಪಲಿಲ್ಲ. ಕಡೆಗೆ ಹಿರಿಯರೊಬ್ಬರು ವಿಭಾಂಡಕ ಮಹರ್ಷಿಯ ಬಗ್ಗೆ ಮತ್ತು ಅವರ ಮಗ ಋಷ್ಯಶೃಂಗರ ಬಗ್ಗೆ ಹೇಳಿದರು. ಮಹಾರಾಜ, ನಿನ್ನ ರಾಜ್ಯಕ್ಕೆ ಅನತಿ ದೂರದಲ್ಲಿನ ಹಿಮಾಲಯದ ತಪ್ಪಲಿನ ಅರಣ್ಯದೊಳಗೆ ವಿಭಾಂಡಕ ಮುನಿಯ ಆಶ್ರಮ ಇದೆ. ಆ ಮಹರ್ಷಿಯ ಪುತ್ರ ಋಷ್ಯಶೃಂಗ, ಅವನು ಕರುಣಿಸಿದರೆ ನಿನ್ನ ರಾಜ್ಯ ಸಂಪೂರ್ಣವಾಗಿ ಕ್ಷಾಮದಿಂದ ಮುಕ್ತಿಯನ್ನು ಪಡೆಯುತ್ತೆ. ಆ ಬಾಲಬ್ರಹ್ಮಚಾರಿಗೆ ಮಳೆ ಸುರಿಸುವ ಶಕ್ತಿ ಇದೆ. ಅವನು ನಿನ್ನ ಮೇಲೆ, ನಿನ್ನ ರಾಜ್ಯದ ಜನರ ಮೇಲೆ ಕರುಣೆ ತೋರಬೇಕು ಅಷ್ಟೇ. ಈ ಮಾತನ್ನು ಕೇಳಿ ಮಹಾರಾಜ ಸಂತೋಷಗೊಂಡ. ಹಾಗಾದರೆ ಮತ್ತಿನ್ಯಾಕೆ ತಡ? ಆ ಬಾಲಬ್ರಹ್ಮಚಾರಿಯನ್ನು ಕರೆಸಿಬಿಡೋಣ. ಅವನ ಕಾಲಿಗೆ ಬಿದ್ದು ಬೇಡಿಯಾದರೂ ಸರಿ, ಅವನನ್ನು ರಾಜ್ಯಕ್ಕೆ ಬರಮಾಡಿಕೊಳ್ತೇನೆ, ಅದಕ್ಕೆ ವ್ಯವಸ್ಥೆ ಮಾಡಿ ಅಂತ ಅಪ್ಪಣೆ ಕೊಡಿಸಿಬಿಟ್ಟ ರೋಮಪಾದ. ತಕ್ಷಣ ಅವನ ಮಂತ್ರಿಗಳು ಮಹಾರಾಜನಿಗೆ ಮತ್ತಷ್ಟು ವಿಷಯಗಳನ್ನು ಹೇಳೋದಕ್ಕೆ ಶುರು ಮಾಡಿದರು. ಮಹಾರಾಜ, ಆ ಬಾಲ ಋಷಿಯನ್ನು ಕರೆಸ್ಕೊಳ್ಳೋದು ಅಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವನು ಕಾಡಿಂದ ಖಂಡಿತ ನಾಡಿಗೆ ಬರೋದಕ್ಕೆ ಒಪ್ಪೋದಿಲ್ಲ. ಅಷ್ಟೇ ಅಲ್ಲ, ಇದುವರೆಗೆ ಅವನು ತನ್ನ ತಂದೆಯನ್ನು ಹೊರತುಪಡಿಸಿ ಇನ್ಯಾವ ನರಮನುಷ್ಯನನ್ನೂ ಕಂಡಿಲ್ಲ. ಹಾಗೆ ವಿಭಾಂಡಕ ಮಹಾಮುನಿ ತನ್ನ ಮಗನನ್ನು ಬೆಳೆಸ್ತಾ ಇದ್ದಾನೆ. ಇನ್ನು ನಾವು ಕರೆದರೆ ಅವನು ಖಂಡಿತ ಬರಲಾರ. ಅವನ ತಂದೆ ತನ್ನ ಮಗನನ್ನು ನಾಡಿಗೆ ಕಳುಹಿಸಿಕೊಡೋದಕ್ಕೆ ಒಪ್ಪೋದೂ ಇಲ್ಲ. ಇನ್ನು ಅವನಾಗಿ ಬಂದು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡದೇ ಇದ್ದರೆ ಮಳೆ ಸುರಿಯಲಾರದು. ಇದು ಪರಿಹಾರವೇ ಇಲ್ಲದ ಸಮಸ್ಯೆ ಪ್ರಭು ಅಂತ ಹೇಳಿ ಕೈಚೆಲ್ಲಿ ಕೂತುಬಿಟ್ರು ರೋಮಪಾದನ ಮಂತ್ರಿಗಳು. ಈಗ ರೋಮಪಾದನಿಗೆ ಆ ಋಷಿಕುಮಾರನ ಕುರಿತಾದ ಕುತೂಹಲ ಮತ್ತಷ್ಟು ಹೆಚ್ಚಾಯಿತು. ಆ ಬಾಲಬ್ರಹ್ಮಚಾರಿ ಋಷ್ಯಶೃಂಗ ವಿಭಾಂಡಕ ಮಹಾಮುನಿಯ ಮಗ. ವಿಭಾಂಡಕ ಅತ್ಯದ್ಭುತ ತಪೋಶಕ್ತಿ ಸಂಪನ್ನ. ಅದೆಷ್ಟೋ ವರ್ಷಗಳ ಕಾಲ ಹಿಮಾಲಯದಲ್ಲಿ ಅತ್ಯಂತ ಕಠಿಣ ತಪಸ್ಸನ್ನು ಆಚರಿಸಿದ್ದ ವಿಭಾಂಡಕ ಅದೊಂದಿನ ಸ್ನಾನಕ್ಕಾಗಿ ಸರೋವರಕ್ಕೆ ಇಳಿತಾನೆ. ಅವನು ಜಲಸ್ತಂಭನವನ್ನು ಪೂರ್ಣಗೊಳಿಸಿ ಮೇಲೆದ್ದು ಬರೋ ಹೊತ್ತಿಗೆ ಅದೇ ಸರೋವರದಲ್ಲಿ ಜಲಕ್ರೀಡೆಯಾಡ್ತಾ ಇದ್ದ ಅಪ್ಸರೆ ಊರ್ವಶಿ ಈ ಮಹರ್ಷಿಯ ಕಣ್ಣಿಗೆ ಬಿದ್ದಲು. ವರ್ಷಗಳ ಕಾಲ ತಡೆ ಹಿಡಿದಿದ್ದ ಅವನ ರೇತಸ್ಸು ಊರ್ವಶಿಯ ಸೌಂದರ್ಯಕ್ಕೆ ಪತನವಾಯಿತು. ಅದೇ ಸಮಯಕ್ಕಲ್ಲಿಗೆ ನೀರು ಕುಡಿಯೋದಕ್ಕೆ ಬಂದ ಜಿಂಕೆಯೊಂದು ಆ ರೇತಸ್ಸಿನ ಕಣ ಸೇರಿದ್ದ ನೀರನ್ನು ಕುಡಿತು. ಮುಂದೆ ಜಿಂಕೆ ಗರ್ಭಧರಿಸಿತು. ಅದು ಕೂಡ ಸಾಮಾನ್ಯ ಜಿಂಕೆ ಏನಲ್ಲ, ಯಾವುದೋ ತಪ್ಪಿಗಾಗಿ ಬ್ರಹ್ಮದೇವನಿಂದ ಶಾಪಗ್ರಸ್ತವಾಗಿದ್ದ ದೇವಕನ್ಯೇ ಅವಳು. ಶಾಪ ವಿಮೋಚನೆಗೆ ಬೇಡಿದ್ದ ಆಕೆಗೆ ನೀನೊಬ್ಬ ಮಹರ್ಷಿಗೆ ಜನ್ಮವಿತ್ತ ದಿನ ನಿನ್ನ ಶಾಪ ವಿಮೋಚನೆಯಾಗುತ್ತೆ ಅಂತ ಹೇಳಿದ್ನಂತೆ ಬ್ರಹ್ಮದೇವ. ಈ ಬಗ್ಗೆ ಮಹಾಭಾರತದ ವನಪರ್ವದಲ್ಲಿ ಅಂದರೆ ಪಾಂಡವರು ವನವಾಸ ಮಾಡುವಾಗ ಲೋಮಶ ಮಹಾಮುನಿಗಳು ಯುಧಿಷ್ಠಿರನಿಗೆ ಈ ವಿಭಾಂಡಕ ಹಾಗೂ ಋಷ್ಯಶೃಂಗರ ಕಥೆಯನ್ನು ಹೇಳ್ತಾ ದೇವಕನ್ಯಾ ಮೃಗೀಭೂತ್ವ ಮುನಿಂಸೂಯ ವಿಮೋಕ್ಷ್ಯಸೆ ಅಂತ ಹೇಳಿದ್ದಾರೆ. ಅಂದರೆ ಮುನಿಪುತ್ರನಿಗೆ ಜನ್ಮ ಕೊಟ್ಟ ದಿನ ನಿನ್ನ ಶಾಪ ಪರಿಹಾರವಾಗುತ್ತೆ ಅಂತ ಅರ್ಥ. ಇನ್ನು ಬೌದ್ಧರ ಜಾತಕ ಕಥೆಗಳಲ್ಲಿ ಕೂಡ ಈ ಬಗ್ಗೆ ವಿವರವಾದ ಉಲ್ಲೇಖ ಇದೆ. ಬೌದ್ಧರ ನಳಿನೀಕ ಜಾತಕದ ಪ್ರಕಾರ ಹಿಮಾಲಯದಲ್ಲಿದ್ದ ಮಹರ್ಷಿಯೊಬ್ಬರ ರೇತಸ್ಸು ಹುಲ್ಲಿನ ಮೇಲೆ ಬಿದ್ದು ಅದನ್ನು ಹುಲ್ಲಿನ ಸಮೇತ ತಿಂದ ಜಿಂಕೆ ಗರ್ಭಧರಿಸ್ತಂತೆ.
ಆ ಜಿಂಕೆಯ ಹೊಟ್ಟೆಯಲ್ಲಿ ಮನುಷ್ಯ ಮಗುವೊಂದು ಹುಟ್ಟಿತು, ಅದೇ ಇಸಿಸಿಂಗ ಅಂತ ಹೇಳುತ್ತೆ ಜಾತಕ ಕಥೆ. ಪಾಲಿ ಭಾಷೆಯಲ್ಲಿ ಇಸಿಸಿಂಗ ಅಂದರೆ ಅದು ಋಷ್ಯಶೃಂಗ. ಹೀಗೆ ಜಿಂಕೆಯ ಹೊಟ್ಟೆಯಲ್ಲಿ ಹುಟ್ಟಿದ ವಿಭಾಂಡಕರ ಪುತ್ರನಿಗೆ ತಲೆಯ ಮೇಲೊಂದು ಕೊಂಬು ಇತ್ತು, ಹೀಗಾಗಿನೇ ಅವನನ್ನು ಋಷ್ಯಶೃಂಗ ಅಂತ ಕರೆದರು. ಶೃಂಗ ಅಂದರೆ ಕೊಂಬು ಅಂತ ಅರ್ಥ. ಇದು ನಮಗೆ ಪುರಾಣಗಳಲ್ಲಿ ಹಾಗೂ ಜಾತಕ ಕಥೆಗಳಲ್ಲಿ ಕಂಡುಬರುವ ವಿಷಯ. ಇಲ್ಲಿ ಪುರಾಣಗಳು ಜನಸಾಮಾನ್ಯರಿಗೆ ಅರ್ಥವಾಗಲಿ ಅನ್ನೋ ಕಾರಣಕ್ಕೆ ಒಂದಷ್ಟು ಕಾವ್ಯಮಯವಾಗಿ ಚಿತ್ರಿಸಲ್ಪಟ್ಟಿವೆ ಅನ್ನೋದು ನಮಗೆ ಗೊತ್ತು. ಈಗ ವಾಸ್ತವವಾಗಿ ಅಲ್ಲಿ ಏನಾಗಿರಬಹುದು? ಮನುಷ್ಯನ ರೇತಸ್ಸು ಜಿಂಕೆಯ ಹೊಟ್ಟೆಯಲ್ಲಿ ಗರ್ಭ ಧರಿಸೋದಕ್ಕೆ ಸಾಧ್ಯ ಆಗತ್ತಾ? ಋಷಿಯ ತಲೆಯ ಮೇಲೆ ಕೊಂಬು ಹೇಗೆ ಅವತರಿಸಿಕೊಳ್ತು? ಇದರ ಕುರಿತಾದ ವೈಜ್ಞಾನಿಕ ವಿಶ್ಲೇಷಣೆ ಹಾಗೂ ಈ ಬಗ್ಗೆ ನಮ್ಮ ಮೆಡಿಕಲ್ ಸೈನ್ಸ್ ಏನು ಹೇಳುತ್ತೆ ಅನ್ನೋದನ್ನು, ಆಧುನಿಕ ಸಂಶೋಧನೆಗಳನ್ನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ನೀವು ಮರಿಲೇಬಾರದಾದ ಒಂದು ವಿಷಯ ಇದೆ, ಅದೇನು ಅಂದರೆ ಅನಗತ್ಯವಾಗಿ ಮನೆಗಳಿಂದ ಹೊರಬರಬೇಡಿ, ಬರಲೇಬೇಕಿದ್ರೆ ಮಾಸ್ಕ್ ಧರಿಸದೇ ಇರಬೇಡಿ, ಸಾಮಾಜಿಕ ಅಂತರವನ್ನು ಮರಿಬೇಡಿ. ನಿಮ್ಮ ನಿಮ್ಮ ಕುಟುಂಬದ ಆರೋಗ್ಯ ಅಷ್ಟೇ ಅಲ್ಲ, ಈ ದೇಶದ ಆರೋಗ್ಯ ಕೂಡ ನಿಮ್ಮ ಕೈಯಲ್ಲಿದೆ. ಹೆದರಬೇಡಿ, ಎಚ್ಚರವಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.